ಈ ಪದ್ಯ ಬರೆದವರು ಕವಿ ಎಲ್.ಕೆ. ಕಂಬಾರ. ಈ ಪದ್ಯದಲ್ಲಿ ಕವಿ ಉಪಕಾರ ಮಾಡಿದವರನ್ನು ನೆನೆದು ವಂದಿಸಬೇಕು ಅನ್ನುವುದನ್ನು ನಮಗೆ ತಿಳಿಸಿ ಹೇಳಿದ್ದಾರೆ. ಏನನ್ನೂ ಬಯಸದೆ 9 ತಿಂಗಳು ಹೊತ್ತು ಹೆತ್ತು ಬೆಳೆಸಿದ ತಾಯಿಗೆ, ದುಡಿದು ತಂದು ಸಲುಹಿ ಬೆಳೆಸಿದ ತಂದೆಗೆ, ವಿದ್ಯೆ ಬುದ್ಧಿ ಕಲಿಸಿಕೊಟ್ಟ ಗುರುವಿಗೆ, ರೋಗವನ್ನು ವಾಸಿ ಮಾಡುವ ವೈದ್ಯರಿಗೆ, ದಿನಾಲು ದುಡಿದು ಅನ್ನವನ್ನು ಕೊಡುವ ರೈತರಿಗೆ, ನಾಡನ್ನು ರಕ್ಷಿಸುವ ಯೋಧರಿಗೆ ವಂದನೆಯನ್ನು ಮಾಡಬೇಕೆಂದು ಕವಿ ಈ ಪದ್ಯದಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಈಗ ನಾವು ಈ ಪದ್ಯ ಹಾಡುವುದನ್ನು ಕಲಿಯೋಣ. ನವ ಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ. ನವ ಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ. ಮೈ ಮೂರಿ ದುಡಿದು ನನ್ನನ್ನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ. ಮೈ ಮೂರಿ ದುಡಿದು ನನ್ನನ್ನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ. ವಿದ್ಯಾ ಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದನೆ. ವಿದ್ಯಾ ಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದನೆ. ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಕ್ಕೆ ಮಾಡುವೆ ವಂದನೆ. ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಕ್ಕೆ ಮಾಡುವೆ ವಂದನೆ. ನಿತ್ಯದಿ ದುಡಿದು ಅನ್ನವ ನೀಡುವ ರೈತಕ್ಕೆ ಮಾಡುವೆ ವಂದನೆ. ನಿತ್ಯದಿ ದುಡಿದು ಅನ್ನವ ನೀಡುವ ರೈತಕ್ಕೆ ಮಾಡುವೆ ವಂದನೆ. ನಾಡಿನ ರಕ್ಷಣೆ